ಕೆಮ್ಮು ನಿವಾರಣೆಗೆ ಮನೆಮದ್ದು. ಕೆಮ್ಮು ಎಲ್ಲ ವಯಸ್ಕರಲ್ಲಿ ಬರುವಂತಹ ಕಾಯಿಲೆ. ಆದರೆ ಇದು ಶೀತ ಸಂಬಂಧಿತವೋ ಅಥವಾ ಉಷ್ಣ ಸಂಬಂಧಿತವೋ ಎಂಬುದು ತಿಳಿಯುವುದು ಒಳಿತು. ಉಷ್ಣಯುಕ್ತ ಕೆಮ್ಮು ಇದ್ದಾಗ ಆಯಾಸಪೂರ್ಣ ಕೆಮ್ಮು ಬರುತ್ತದೆ. ಶೀತ ಕೆಮ್ಮು ಎದೆಯಲ್ಲಿ ಹೆಚ್ಚು ಬೇನೆಯುಂಟು ಮಾಡಿದರೆ ಒಣ ಕೆಮ್ಮು ಕಂಠನಾಳಕ್ಕೆ ತೀವ್ರ ಬಾಧೆ ನೀಡುತ್ತದೆ. ಯಾವುದೇ ಕಾಯಿಲೆಗೂ ಆರಂಭದಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಉತ್ತಮ. ಅತಿಯಾದ ತಂಪು ಪದಾರ್ಥಗಳ ಸೇವನೆ, ಧೂಳು, ಮಂಜು, ಕರಿದ ಪದಾರ್ಥಗಳ ಸೇವನೆಯಿಂದ ಕೆಮ್ಮು ಉಂಟಾಗುತ್ತದೆ. ಗಂಟಲು ಕೆರೆತ, ಗಂಟಲಲ್ಲಿ ಶಬ್ದ, ಕೆಲವೊಮ್ಮೆ ಕಫವಿರದೆ ಗಂಟಲಿನಲ್ಲಿ ನೋವು ಕಾಣಿಸಿಕೊಳ್ಳುವುದು ಇದರ ಲಕ್ಷಣ. ಆಡುಸೊಗೆ ಎಲೆಯ ರಸವನ್ನು ಅಥವಾ ಕಷಾಯವನ್ನು ಬೆಲ್ಲದೊಂದಿಗೆ ಬೆರೆಸಿ ದಿನಕ್ಕೆ 2 ಬಾರಿ ಕುಡಿಯಬೇಕು. ಒಣಕೆಮ್ಮು ಇದ್ದರೆ ಕಾಳು ಮೆಣಸಿನ ಪುಡಿ, ಜೇನುತುಪ್ಪ ಬೆರೆಸಿ ಚೀಪುವುದರಿಂದ ತಕ್ಷಣ ಗುಣವಾಗುತ್ತದೆ. ಜೀರಿಗೆಯನ್ನು ಉರಿದು ಚೂರ್ಣ ಮಾಡಿ ತುಪ್ಪದೊಂದಿಗೆ ಕಲಸಿ ತಿಂದರೆ ಉಷ್ಣ ಕೆಮ್ಮು ನಿವಾರಣೆ ಆಗುತ್ತದೆ. ಕೆಮ್ಮಿರುವ ಸಂದರ್ಭದಲ್ಲಿ ತಂಪು ಪಾನೀಯ, ಹುಳಿ ಹಣ್ಣುಗಳು, ಬಾಳೆಹಣ್ಣು, ಕಲ್ಲಂಗಡಿ, ಸೀತಾಫಲ, ಮೊಸರು, ಮಜ್ಜಿಗೆ, ಕರಿದ ಪದಾರ್ಥಗಳ ಸೇವನೆಯನ್ನು ನಿಲ್ಲಿಸಬೇಕು. ಹೊಗೆ, ಧೂಳು ಮತ್ತು ಧೂಮಪಾನ ಸೇವನೆ ಮಾಡಬಾರದು. ಆಯುಷ್ ಟಿವಿ ವೆಲ್ನೆಸ್ ಅಂಡ್ ಲೈಫ್ ಸ್ಟೈಲ್ ಚಾನಲ್.